ಹಾಯ್ ಎಲ್ಲರಿಗೂ ನಮಸ್ಕಾರ. ನನ್ನ ಮಗಳಿಗೆ ಇವತ್ತು ರಜಾ, ಒಂದಿನ ಬಿಟ್ಟು ಒಂದಿನ ಎಕ್ಸಾಮ್ ನಡೀಲಿ ಅಥವಾ ಮಕ್ಕಳು ಮನೆಯಾಗಿದ್ರಂದರೆ ಏನಾರ ತಿನ್ಲಿಕ್ಕೆ ಕೊಡು ಅಂತಾರೆ. ಆಲ್ಮೋಸ್ಟ್ ಅನ್ಹೆಲ್ದಿ ಫುಡ್ಡೇ ಕೇಳೋದವರು. ಹಳ್ಳಿಟ್ಟಿತ್ತು ಮನೆಯೊಳಗೆ, ಅದಕ್ಕೆ ಹಳ್ಳಿಟ್ಟು ಕಳ್ಸೋಣ ಅಂತ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರ್ತದೆ ಹಳ್ಳಿಟ್ಟು ಹೆಂಗೆ ಕಳ್ಸೋದು ಅಂಥೇಳಿ. ಜೋಳನ ಹುರಿದು ಅಳ್ಳು ಮಾಡಿರ್ತೀವಿ ನಾಗರ ಪಂಚಮಿ ಟೈಮ್ ಒಳಗೆ, ಅದನ್ನು ಮಿಕ್ಸಿಗೆ ಹಾಕಿದರೆ ಹಳ್ಳಿಟ್ಟು ಪೌಡ್ರ್ ರೆಡಿ ಆಗ್ತದೆ. 1 ಕಪ್ ಹಾಲಿಗೆ ಅರ್ಧ ಕಪ್ ಬೆಲ್ಲ, ಆಮೇಲೆ ಒಂದು 3 ಕಪ್ಪಿಗೆ ಎಷ್ಟು ಜನಕ್ಕೆ ಬೇಕು ಆ ಲೆಕ್ಕಕ್ಕೆ ಒಂದು 3 ಕಪ್ಪು ಹಳ್ಳಿಟ್ಟು ತೊಗೊಂಡು ನಾನು ಕಲಿಸ್ಕೊಂಡು ರೆಡಿ ಮಾಡೀನಿ. ಬೇಕು ಅಂದರೆ ಅದ್ರ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೋಬೇಕು, ಇಲ್ಲ ಅಂದರೆ ಇಷ್ಟೇ ತಿಂದ್ರೂ ಚಲೋ ಇರ್ತದೆ. ಎಲ್ಲ ಮಕ್ಕಳು ಅನ್ಹೆಲ್ದಿ ಫುಡ್ಡೇ ಫಸ್ಟ್ ಕೇಳೋದು, ಹಾಗಾಗಿ ಆದಷ್ಟು ಹೆಲ್ದಿ ಫುಡ್ಡನ್ನು ತಿನ್ಸೋಕ್ಕೆ ಪ್ರಯತ್ನ ಅಂತೂ ಪಡೋದು. ನನ್ನ ಮಗ ಆಲ್ಮೋಸ್ಟ್ ಎಲ್ಲ ಟಾಯ್ಸ್ಗಳ್ನೂ ಕೆಳಗೆ ಹರ್ಕೊಂಡೇ ಕೂತಿರ್ತಾನೆ, ಎಲ್ಲದನ್ನೂ ಬಾಯಾಗೆ ಹಾಕ್ಕೊತಾನೆ. ಹಾಗಾಗಿ 2-3 ದಿನಕ್ಕೊಮ್ಮೆ ಅವನ್ನ ತೊಳಿತೀನಿ. ಸ್ವಲ್ಪ ಉಗುರು ಬೆಚ್ಚ ನೀರು ಇಲ್ಲ ನಾರ್ಮಲ್ ನೀರೊಳಗೆ ಒಂದು ಸ್ವಲ್ಪ ಉಪ್ಪು ಹಾಕಿ ತೊಳಿತೀನಿ. ಇದು ಇವತ್ತಿನ ನನ್ನ ಮಿನಿ ಬ್ಲಾಗ್.